ಇಂಡಿಯಾಲಿ ಬಿಲ್ಡಿಂಗ್ ಟೆಕ್ನಾಲಜಿ ಅದೆಲ್ಲ ತುಂಬ ಇಂಪ್ರೂವ್ ಆಗಿದೆ ಅಲ್ವಾ? ಸ್ಟ್ಯಾಪ್ ನೋಡು, ಫಸ್ಟ್ ಕ್ಲಾಸ್ ಆಗಿದೆ ಅಲ್ವಾ? ಹೌದು, ಬಿಲ್ಡಿಂಗ್ ಟೆಕ್ನಾಲಜಿ ತುಂಬಾನೇ ಮುಂದುವರೆದಿದೆ, ತುಂಬ ಮಾಡರ್ನ್ ಆಗೂ ಇದೆ ಈಗ. ಹೌದು, ಈ ಬಿಲ್ಡಿಂಗ್ಸ್ ಎಲ್ಲ ಕಟ್ಟೋ ಸ್ಪೀಡ್ ನೋಡಿದ್ರೆ ನನಗಂತೂ ಆಶ್ಚರ್ಯ ಆಗುತ್ತೆ. ಶರತ್, ನಿಮ್ಮ ಅಪ್ಪ ಅಮ್ಮನಿಗೆ ನೀನು ಇಲ್ಲಿ ಮನೆ ಕಟ್ಟಿಸ್ತಾ ಇರೋ ವಿಷಯ ಗೊತ್ತಾ? ಇಲ್ಲ, ಹೇಳಿಲ್ಲ. ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತಿದ್ದೀನಿ. ಒಂದು ವೇಳೆ ನೀನು ಈ ಮನೆಯಲ್ಲಿ ಬಂದು ಇರಬೇಕು ಅಂತ ಡಿಸೈಡ್ ಮಾಡಿದ್ರೆ ಅವರು ನಿನ್ನ ಜೊತೆ ಬರೋದಕ್ಕೆ ಒಪ್ಕೋತಾರೆ ಅಂತೀಯಾ? ಏನಪ್ಪ ಗೊತ್ತಿಲ್ಲ ನನಗೇನು, ನೀನು ಇಂಡಿಯಾನಲ್ಲೇ ಇರ್ತೀನಿ ಅಂತ ಒಪ್ಕೊಂಡ್ರೆ ಅವ್ರು ಬಂದೇ ಬರ್ತಾರೆ ಅಂತ ಅನ್ಸುತ್ತೆ. ನೀವು ನನ್ನ ಜೊತೆಯಲ್ಲಿ ಹೊಸ ಮನೇಲಿ ಇರ್ತೀನಿ ಅಂತಂದ್ರೇ ನಾನು ಇಂಡಿಯಾಲಿ ಇರ್ತೀನಿ ಅಂತ ಬ್ಲ್ಯಾಕ್ಮೇಲ್ ಮಾಡಬೇಕಾಗತ್ತೆ ಅಷ್ಟೇ. ಬಿಡ, ಈ ಹೊಸ ಜಾಗ ನಿಮ್ಮಮ್ಮನಿಗೆ ಖಂಡಿತ ಇಷ್ಟ ಆಗುತ್ತೆ, ತುಂಬ ಪೀಸ್ಫುಲ್ ಆಗಿದೆ ಈ ಏರಿಯಾ. ಅದು ನಿಜ, ಆದರೆ ನಾವು ಈಗ ಇದ್ದಿದ್ದ ಮನೆ ತುಂಬ ಪೀಸ್ಫುಲ್ ಆಗೇ ಇತ್ತು. ಲೈಫ್ ಪ್ರೈಸಸ್ ಎಲ್ಲ ಜಾಸ್ತಿಯಾಗಿ ಎಲ್ಲ ಹಾಳಾಗೋಗಿದೆ. ಈಗ ಈ ರೋಡೆಲ್ಲ ಅಗಲ ಮಾಡ್ತಾ ಇದ್ದಾರಲ್ಲ, ಇದರಿಂದ ಏನಾಗತ್ತೆ ಗೊತ್ತಾ? ಈ ಸಣ್ಣ ಪುಟ್ಟ ಬಿಲ್ಡರ್ಗಳೆಲ್ಲ ಬಂದು ಯದ್ವಾ ತದ್ವಾ ಬಿಲ್ಡಿಂಗ್ಗಳು ಕಟ್ಬಿಡ್ತಾರೆ ಅಷ್ಟೇ. ಹೌದಪ್ಪ, ಆಗಲೇ ನಮ್ಮ ಮನೆ ಸುತ್ತಮುತ್ತ ಎಲ್ಲ ಅಪಾರ್ಟ್ಮೆಂಟ್ಸ್ ಕಟ್ಟಕ್ಕೆ ಶುರು ಮಾಡಿದ್ದಾರೆ. ಈಗ ನಿಮ್ಮ ಮನೆ ಜಾಗ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಮಾರ್ಬಿಡಿ ಅಂತ ನಿಮ್ಮಪ್ಪನ ಹೇಳು, ಒಳ್ಳೆ ಬೆಲೆ ಸಿಗುತ್ತೆ, ಆಮೇಲೆ ನೀವೆಲ್ಲ ಬಂದು ಹೊಸ ಮನೆಯಲ್ಲೇ ಇದ್ಬಿಡ್ಬೋದು. ಹೇಳ್ತೀನಿ, ಆ ದೇವ್ರ ದಯದಿಂದ ಅಪ್ಪ ಒಪ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹೆಂಡತಿ ಮಕ್ಕಳಂತೂ ತುದಿಗಾಲಲ್ಲಿ ನಿಂತಿದ್ದಾರೆ ಯಾವಾಗ ಹೊಸ ಮನೆಗೆ ಹೋಗ್ತೀವಿ ಅಂತ. ಮತ್ತೆ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಮತ್ತೆ ನಿನ್ನ ಉದ್ದೇಶ ಏನು? ಈಗ ಹೇಳ್ತೀನಿ ಅಂತ ಕೋಪಿಸ್ಕೋಬೇಡ. ಏನು ಯೋಚನೆ ಮಾಡಿದ್ಯಾ ನಿನ್ನ ಮದುವೆ ಬಗ್ಗೆ? ಇನ್ನೂ ಯೋಚನೆ ಮಾಡಿಲ್ಲ, ಆದರೆ ಈ ವಿಷಯ ಕೇಳಿ ನೀವು ಖುಷಿಯಾಗ್ಬೋದು. ಏನಪ್ಪ ಅಂಥ ವಿಷಯ ಖುಷಿಯಾಗುವಂಥದ್ದು? ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ. ಓ, ಆ ಹುಡುಗಿನ? ಅಮೇರಿಕಾದಲ್ಲಿರೋಳು? ಇಲ್ಲೇ ಇರೋಳು, ಇಂಡಿಯಾನೇ. ನಿಜವಾಗ್ಲೂ ಖುಷಿಯಾಗೋಂಥ ವಿಷಯನ ಹೇಳಿದ್ಯಾ ಕಣೋ, ಐ ಆಮ್ ರಿಯಲಿ ಹ್ಯಾಪಿ ಫಾರ್ ಯು. ಸ್ವಲ್ಪ ತಡ್ಕೊಳ್ಳಯ್ಯ, ಆಗಲೇ ಕುರ್ದಾಡೋಕ್ಕೆಲ್ಲ ಶುರು ಮಾಡಿಬಿಟ್ಟಿದ್ಯಾ? ಅವಳಿಗೆ ವಿಷಯ ಎಲ್ಲ ಗೊತ್ತಿಲ್ಲ. ಯಾಕೋ ಹೇಳಿಲ್ಲ ಇನ್ನೂ. ಎನಿ ಪ್ರಾಬ್ಲಮ್? ಅದು ಈ ವಿಷಯ ಕೇಳಿ ಅವಳಿಗೆ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳು ಅಂತ ಭಯ. ಅಲ್ಲಯ್ಯ, ನೀವಿನ್ನೂ ಅವಳಿಗೆ ಹೇಳೇ ಇಲ್ಲ, ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನಿನ್ಗೆ ಹೇಗೆ ಗೊತ್ತಾಗುತ್ತೆ? ಅದು ಗೊತ್ತು, ಆದರೆ ಇನ್ನೇನಾಯಿತು ಅಂದರೆ ನಮ್ಮ ಫ್ರೆಂಡ್ಶಿಪ್ ಶುರು ಆಗಿದ್ದೆ ರಾಂಗ್ ಡೋಸಲ್ಲಿ. ಅಂದರೆ ನನಗೆ ಅರ್ಥ ಆಗಲಿಲ್ಲ. ಅವಳು ಒಂಥರ ಹುಡುಗಿ ಕಣೋ, ಸ್ವಲ್ಪ ಸ್ಟ್ರಾಂಗ್ ಹೆಡೆಡ್ ಅಂತ ಹೇಳ್ಬೋದು. ಮೊದಲು ಮೊದಲು ನಾವು ಭೇಟಿಯಾದಾಗ ಬರೀ ಆರ್ಗ್ಯುಮೆಂಟ್ಸೇ ನಮ್ಮ ಮಧ್ಯ. ಅವಳು ಮಹಾ ದೇಶಾಭಿಮಾನಿ. ನಾನು ಅವಾಗ ಬಂದಾಗ ಇಂಡಿಯಾನ್ ತುಂಬ ಬೈತಾ ಇದ್ದೆ. ನಾನು ಇಂಡಿಯಾಗೆ ಬೈದಾಗೆಲ್ಲ ಅವಳು ತುಂಬ ಕೋಪ ಮಾಡ್ಕೊತಾ ಇದ್ದೆ. ಸರಿನಯ್ಯ, ಈಗ ಪರಿಸ್ಥಿತಿ ಬದಲಾಗಿರಬಹುದು ಅಲ್ವಾ? ಅವಳ ಹತ್ರ ಒಂದ್ಸತಿ ಮಾತಾಡೋಣ. ನೀನು ಯಾವಾಗಲೂ ಸಿಗಾಕ್ನಯ್ಯ, ಎಲ್ಲದನ್ನು ಅತಿಯಾಗಿ ಅನಲೈಸ್ ಮಾಡಕ್ಕೆ ಹೋಗ್ತೀಯ. ಈ ಪ್ರೀತಿ, ಪ್ರೇಮ, ಬಾಂಧವ್ಯ ಅದರಲ್ಲೆಲ್ಲ ಈ ಮೆಥಡ್ ವರ್ಕ್ ಆಗೋದಿಲ್ಲ ಕಣೋ. ಅಷ್ಟೇ ಅಲ್ಲ ಕಣೋ, ಅವಳಿಗೆ ಅಮೇರಿಕಾ ಅಂದರೆ ಆಗಲ್ಲ, ಬೆಂಕಿ ಕಾಡ್ತಾಳೆ ಆ ದೇಶದ ಹೆಸರು ತೆಗೆದು. ಹಾಗಾದರೆ ಒಳ್ಳೆ ಹುಡುಗಿನೇ ಇರಬೇಕು. ನನಗೆ ಇಷ್ಟ ಆಗ್ತಾ ಇದೆ ನೀನು ಹೇಳ್ತಾ ಇರೋದನ್ನು ಕೇಳ್ತಾ ಇದ್ರೆ ಅವಳು ಎಲ್ಲಿದ್ದಾಳೆ ಅಂತ ನನಗೆ ಹೇಳು. ನಾನೇ ಅವಳ ಹತ್ರ ಹೋಗಿ ಎಲ್ಲ ವಿಚಾರ ಮಾತಾಡಿ ನಿನಗೆ ಬಂದು ಹೇಳ್ತೀನಿ. ಈ ವಿಷಯದಲ್ಲೆಲ್ಲ ಪೋಸ್ಟ್ಪೋನ್ ಮಾಡಬಾರ್ದು ಕಣಯ್ಯ, ಬೇಗ ಹೋಗಿ ಮಾತಾಡಿ ಮುಗಿಸಪ್ಪ ಅವಳ ಹತ್ರ. ತಿಳಿತಾ? ಸರಿ ಬಾ, ಹೊರಡೋಣ. ಶರತ್ ಶಿಶಿರಗೂ ಕರೆದಂತೆ
ಟೀಕ್ ಟೀಕಾಗ ಬರ್ತೀಯ ಅಂತ. ಮತ್ತೆ ಅದಕ್ಕೆ ನಾವು ಮೊದಲೇ ಅವ್ರು ಹೇಳಿದ್ದೆ, ನಾವ್ ಯಾಕಲ್ವಾ ವಯಸ್ಸಾದವರು, ಚಿಕ್ಕವ್ರು ಅವ್ರಿಬ್ರೆ ಹೋಗ್ ಬರ್ಲಿ ಅಂತ. ಬಹಳ ಒಳ್ಳೆ ಕೆಲಸ ಮಾಡಿದ್ರಿ, ಇಲ್ಲ ಅಂದ್ರೆ ತೊಂದರೆ ಆಗ್ತಿತ್ತು. ಹೌದು. ಇನ್ನೊಂದ್ ವಿಷಯ ಅಜ್ಜಿ, ಕೇಳಪ್ಪ, ಯಾವ ಕಾರಣಕ್ಕೂ ಶರತ್ ಮತ್ತೆ ಕರೆದ್ರೆ ಹೋಗ್ಲೇಬಾರ್ದು. ಹೋಗ್ಬಾರ್ದು. ಕಟ್ಕೊಳ್ಳಿ. ಹಾ, ಅವರಿಬ್ರೆ ಹೋದ್ರೆ ಸ್ವಲ್ಪ ಮಾತಾಡಿ ಒಬ್ಬನೊಬ್ರು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೋದು ಅಲ್ವಾ? ಹೌದು. ಇನ್ನೊಂದು ವಿಷಯ ಏನದು, ಸೊ ಬೇರೆ ಜೊತೆಲಿ ಇರ್ತಾನೆ, ಇನ್ನೂ ಇಬ್ರು ಹತ್ರ ಆಗ್ತಾರೆ. ಹೌದು, ನಮ್ಮ ಐಡಿಯಾ ಅದೇ ತಾನೆ. ಇಲ್ಲಿ ಕೊಡಿ, ನಾನು ಒಂದೆರಡು ಗಿಡಗಳಿಗೆ ಹಾಕ್ಬಿಡ್ತೀನಿ ಔಷಧಿ. ಹಲೋ ಸುನೀಲ್, ಹೌ ಆರ್ ಯು? ಹಲೋ ಅಜ್ಜಿ. ಬನ್ನಿಪ್ಪ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೀನ್ ಅಭ್ಯಂತರ ಇಲ್ಲ ತಾನೆ? ಇಲ್ಲ ಸರ್, ಏನ್ ಅಭ್ಯಂತರ ಇಲ್ಲ. ಹೇಗಿದ್ದೀರಾ ಸರ್? ನಾನ್ ಚೆನ್ನಾಗಿದ್ದೀನಿ. ಬಹಳ ದಿವಸ ಆಯ್ತು, ಅಪರೂಪಂ ಚೋರ ದರ್ಶನ ಅಂತ ಕಾಣಲೇ ಇಲ್ಲ ನೀವು. ಇಲ್ಲ, ಈ ನಡುವೆ ಸ್ವಲ್ಪ ಟೂರ್ಗಳು ಜಾಸ್ತಿ ಆಗಿತ್ತು, ಹಂಗಾಗಿ ಈ ಕಡೆ ಬರಕ್ಕಾಗಿ. ಮತ್ತೆ ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಅಜ್ಜಿ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದೀರಪ್ಪ. ಏನು ಈ ಕಡೆ ಬಂದಿದ್ದು, ನಿಮ್ಮ ಅಂಕಲ್ ಮನೆಗೆ ಬಂದಿದ್ಯಪ್ಪ? ಹೌದು ಅಜ್ಜಿ, ಹಾಗೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಬಂದಿರೋದ್ರಿಂದ ನಿಮ್ಮ ಕೆಲಸಕ್ಕೇನು ತೊಂದರೆ ಆಗಲಿಲ್ವಾ? ತೊಂದರೆ ಏನಿಲ್ಲಪ್ಪ. ಹೌದು, ಹೇಗೆ ನಡೀತಾ ಇದೆ ನಿಮ್ಮ ಕೆಲಸಗಳೆಲ್ಲ? ಕೆಲಸ ಏನೋ ಚೆನ್ನಾಗಿ ನಡೀತಾ ಇದೆ. ಯಾಕಪ್ಪ ಸುನೀಲ್, ಒಂಥರ ಸಪ್ಪಗಿದೆಯಾ? ಯಾಕೆ ಮೈ ಹುಷಾರಿಲ್ಲ? ಹಾಗೇನಿಲ್ಲ ಅಜ್ಜಿ, ಹುಷಾರಾಗೇ ಇದ್ದೀನಿ. ನೋಡಿ ಸುನೀಲ್, ಜೀವನದಲ್ಲಿ ಏನು ಬರುತ್ತೆ ಅದನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕು. ನಾವು ಅಂದ್ಕೊಂಡು ಹಾಗೆ ಏನು ನಡೀಲಿಲ್ಲ ಅಂತ ಮನಸ್ಸನ್ನು ಸಪ್ಪಗೆ ಮಾಡಬಾರ್ದು. ಏನಂತೀರ? ಅದು ಸರಿನೇ. ಅಷ್ಟೇ ಕಾಣಪ್ಪ, ಎಲ್ಲನೂ ನಾವು ಅಂದ್ಕೊಂಡ ಹಾಗೆ ಆಗುತ್ತಾ? ಆದದ್ದೆಲ್ಲ ಒಳಿತೆ ಆಯಿತು ಅಂತಾರಲ್ಲ, ಆ ಥರ ಮನೋಭಾವ ಇಟ್ಕೋಬೇಕು. ಕರೆಕ್ಟ್. ನೋಡಪ್ಪ, ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ಕೊ, ಸೆಟ್ಲ್ ಆಗು, ಎಲ್ಲ ಸರಿ ಹೋಗುತ್ತೆ. ಹೌದು ಅಜ್ಜಿ, ನೀವು ಹೇಳೋದು ನಿಜಾನೇ. ನೋಡಿ ಸುನೀಲ್, ನಿಮಗೇನು ಒಳ್ಳೆ ಹ್ಯಾಂಡ್ಸಮ್ ಆಗಿದ್ದೀರಾ, ಯಾರು ಬೇಕಾದರೂ ಹುಡುಗಿ ಕೊಡ್ತಾರೆ. ಈ ಮುದುಕ ನಿಮಗೆ ಉಪದೇಶ ಕೊಡ್ತಾ ಇದ್ದಾನಂತ ದಯವಿಟ್ಟು ಬೇಜಾರಾಗ್ಬಿಡಿ. ಇಲ್ಲ ಸರ್, ಖಂಡಿತ ಬೇಜಾರಿಲ್ಲ. ನೀವು ಬಂದದ್ದು ತುಂಬ ಸಂತೋಷಪ್ಪ. ಪೀಕಲ್ಸು ಒಳ್ಳೆ ಅಡುಗೆ ಮಾಡ್ತಾ ಇದ್ದಾರೆ, ನೀವಿದ್ದು ಊಟ ಮಾಡಿಕೊಂಡೇ ಹೋಗ್ಬೇಕು. ಆಯ್ತಜ್ಜಿ. ಮುಂದೂ ಅಷ್ಟೇಪ್ಪ, ನೀವು ನಮ್ಮ ಮನೆಗೆ ಬಂದು ಹೋಗಿ ಮಾಡ್ತಾ ಇರಬೇಕು. ನೀವು ಅಂದರೆ ನಮಗೆಲ್ಲ ತುಂಬ ಇಷ್ಟ. ಸತೀಶ್. ಹೌದು ಶೈಲೇಶ್, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ಮಾತಾಡು. ಯಾಕೋ ಹೀಗೆ ಮಾಡ್ತಿದ್ಯಾ? ಅರೆ, ನಾನೇನು ಮಾಡಿದೆ? ಈಗಾಗಲೇ ನಮ್ಮಿಬ್ಬರ ಮಧ್ಯೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ, ಅದನ್ನು ಯಾಕೆ ಹೆಚ್ಚು ಮಾಡ್ತಾ ಇದೆಯಾ? ಶೈಲೇಶ್, ಇದು ಯಾಕೋ ಜಾಸ್ತಿ ಆಯಿತು. ನಿನ್ನ ತಪ್ಪುಗಳಿಗೆ ಬೇರೆಯವ್ರನ್ನ ಆಕ್ಷೇಪಣೆ ಮಾಡೋದನ್ನು ನಿಲ್ಲಿಸು. ನಿನ್ನಲ್ಲಿ ಏನು ಕೊರತೆ ಇದೆ ಅದ್ರ ಬಗ್ಗೆ ಯೋಚನೆ ಮಾಡು. ಈಗ ನಿನ್ನ ಬಗ್ಗೆ ಅವಳಿಗೆ ಆಸಕ್ತಿ ಉಳಿದಿಲ್ಲ, ತಿಳ್ಕೊ. ಅದಕ್ಕೆ ಕಾರಣ ನೀನೆ. ನನ್ನಲ್ಲಿ ಕೊರತೆ ಇದೆ ಅಂತ ಅವಳು ತಿಳ್ಕೊಳ್ಳೋದಕ್ಕೆ ನಿನ್ನ ಕೈವಾಡ ಇದೆ ಅಂತ ನನಗೆ ಗೊತ್ತು. ನೀನು ದೇವ್ರ ಥರ ಸುಮ್ಮನೆ ಇದ್ದಿದ್ರೆ ನನಗೆ ಎಷ್ಟೋ ಉಪಕಾರ ಆಗ್ತಿತ್ತು. ನಿನ್ನ ವಕ್ರಬುದ್ಧಿಗೆ ಹಾಗನ್ಸೋದು ನಿಜ. ನಿನಗೆ ನೇರವಾಗಿ ಯೋಚಿಸಿ ನಿಜವಾದ ವಿಚಾರ ಏನು ಅಂತ ತಿಳ್ಕೊಳ್ಳೋದಕ್ಕೆ ಆಗೋದೇ ಇಲ್ಲಲ್ಲ. ಛೇ, ಬಹಳ ಚೀಪ್ ಆಗಿದೆ ನಿನ್ನ ಬಿಹೇವಿಯರು. ಐ ಆಮ್ ಸಾರಿ. ಇರೋ ವಿಷಯ ಹೇಳ, ಮನುಷ್ಯ ತಾನು ಏನನ್ನು ನೋಡೋದಕ್ಕೆ ಇಷ್ಟಪಡ್ತಾನೋ ಅದಷ್ಟನ್ನೇ ನೋಡೋದಕ್ಕೆ ಸಾಧ್ಯ ಅವನಿಂದ.
ನಿನ್ನಂಥ ಸ್ವಾರ್ಥಿ ಗರ್ವಿಷ್ಠ ಕೊಬ್ಬಿರೋ ಮನುಷ್ಯನ ನಾನು ಈ ಪ್ರಪಂಚದಲ್ಲೇ ನೋಡಿಲ್ಲ. ಏ ಸತೀಶ್, ಸಾಕು, ಹೆಚ್ಚು ಮಾತಾಡಬೇಡ. ಓ ಸಾರಿ, ಹೇಳಬಾರ್ದಾಗಿತ್ತು. ಇರೋ ವಿಷಯ ಹೇಳಿದ್ದಕ್ಕೆ ಬೇಜಾರಾಗಿರ್ಬೇಕಲ್ಲ. ಐ ಆಮ್ ಸಾರಿ. ನೋಡು, ಇನ್ನು ಮುಂದೇನಾದರೂ ಸರಿಯಾಗಿ ನೋಡ್ಕೊ. ನನಗೆ ತುಂಬ ಜನ ಗೊತ್ತು ಬೆಂಗಳೂರಿನಲ್ಲಿ. ನಿನಗೆ ಬುದ್ಧಿ ಕಲಿಸೋದು ಹೇಗೆ ಅಂತ ನನಗೆ ಗೊತ್ತು. ಹುಷಾರಾಗಿರೋ. ನನಗೆ ಹೆದರ್ಸೋಕೆ ನೋಡ್ತಾ ಇದೆಯಾ? ನನ್ನ ತಂಟೆಗೆ ಬರೋಕ್ಕೆ ಮುಂಚೆ ನಿನ್ನ ಬಗ್ಗೆ ಯೋಚನೆ ಮಾಡು. ನಾನು ಮಾತಾಡ್ತಾನೆ. ಏ ಸತೀಶ, ನಿನಗೆ ಒಂದು ಮನಸ್ಸು, ನ್ಯಾಯ, ನೀತಿ ಅಂತ ಏನೂ ಇಲ್ವೇನೋ? ನಾನೇನು ತಪ್ಪು ಮಾಡಿದ್ದೀನಿ ನ್ಯಾಯ ನೀತಿ ಅನ್ನೋಕೆ? ನನಗೆ ಅವಳು ಕಂಡ್ರೆ ಮೊದಲಿಂದನೂ ಇಷ್ಟ. ಯಾಕೋ ಹೇಳಿದಷ್ಟು ಅದೇ ಮಾಡ್ತಾ ಇದೀಯಾ? ನನಗೂ ಹೊಡೆಯೋದಕ್ಕೆ ಬರುತ್ತೆ. ಏನು ಹಂಗ ವಿನೀತ್, ಯಾಕೋ ಒಂಥರ ಮಂಕ್ ಆಗಿದೆಯಾ? ಇಲ್ವಲ್ಲ, ಯಾಕೆ ಹಂಗೆ ಕೇಳ್ತಿದ್ದೀರಾ? ವಿನೀತ್, ನನಗೆ ಗೊತ್ತು ಕಣ, ನೀನು ಸೆನ್ಸಿಬಲ್ ಹುಡುಗ, ತಿಳುವಳಿಕೆ ಇರೋನು. ಹಾಂ, ಹೆದರಬೇಡ, ನಾನೇ ನಿನಗೆ ಲೆಕ್ಚರ್ ಕೊಡೋಕ್ಕೆ ಹೊರಟಿಲ್ಲ. ಹೌದಪ್ಪ, ನಾನು ಯಾವ ಲೆಕ್ಚರ್ ಕೇಳೋಕ್ಕೂ ತಯಾರಿಲ್ಲ. ನಿನ್ನೆ ರಾತ್ರಿ ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು, ತಪ್ಪು ಮಾಡಿದೆ. ಆದರೆ ಅಮ್ಮಂಗೆ ಸಾರಿ ಹೇಳಿದ್ನಲ್ಲ. ಗೊತ್ತು ಕಣ, ನನಗೆ ಗೊತ್ತಾಗತ್ತೆ. ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನಿನ್ನನ್ನು ಯಾವುದೇ ಸಮಸ್ಯೆ ಕಾಡ್ತಾ ಇದ್ದರೂ ಅದನ್ನು ನೀನು ನಮ್ಮ ಜೊತೆ ಹಂಚ್ಕೋಬೋದು, ಯಾವ ಅಭ್ಯಂತರನೂ ಇಲ್ಲ. ಹಾಗೇನಾದ್ರು ಒಂದು ವೇಳೆ ನಮ್ಮಿಂದ ಅದನ್ನು ಸಾಲ್ವ್ ಮಾಡೋಕ್ಕಾದರೆ ಎಷ್ಟೋ ವಾಸಿ ಅಲ್ವಾ? ಅಪ್ಪ, ಏನೋ ಒಂದ್ಸಲ ಅಕಸ್ಮಾತಾಗಿ ಆಯಿತು ಅಷ್ಟೆ. ಗೊತ್ತು ಕಣ, ಕುಡಿಯೋದು ತಪ್ಪು, ಕುಡಿಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಯಾರಿಗೇ ಆಗಲಿ ಒಂದೊಂದು ಸಲ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಅನಿಸತ್ತೆ. ಅದರಲ್ಲೂ ಕಳೆದ 4-5 ತಿಂಗಳಿಂದ ನಾವೆಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ನನಗೆ ಗೊತ್ತು. ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಅಪ್ಪ, ದಯವಿಟ್ಟು ನಿಮ್ಮ ಅನುಕಂಪ ಕರುಣೆ ನನಗೆ ಬೇಕಾಗಿಲ್ಲ. ವಿನೀತ್, ಸಾರಿ ಕಣಯ್ಯ, ನಿನಗೆ ಹಾಗೆ ಅನ್ಸೋಂಗೆ ನಾನು ಮಾತಾಡಿದರೆ ಐ ಆಮ್ ಸಾರಿ. ನನ್ನ ಉದ್ದೇಶ ಅದಲ್ಲ ಕಣ. ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ನನಗೆ ಒಂಥರ ಗಿಲ್ಟ್ ಫೀಲಿಂಗ್ ಕಣ. ಗೊತ್ತಪ್ಪ, ಒಪ್ಕೋತೀನಿ. ನಾನು ಈ ನಡುವೆ ಏನೋ ಸ್ಟ್ರೇಂಜಾಗಿ ಬಿಹೇವ್ ಮಾಡ್ತಿದ್ದೀನಿ. ಯಾಕಪ್ಪ, ಯಾಕೆ ವಿನೀತ್? ಅಲ್ಲ, ನಾನೇನಾದರೂ ನಿಮಗೆ ಬೇಜಾರಾಗೋ ಹಾಗೆ ನಡ್ಕೊಂಡಿದ್ದೀನೇನು? ಅಥವಾ ಯಾರಾದರೂ ನಿಂಗೆ ಏನಾದರೂ ಅಂದ್ರ? ಅಂಥದ್ದೆಲ್ಲ ಏನಿಲ್ಲಪ್ಪ. ನೀನು ಹೇಳಿದಾಗೆ ಏನೋ ಒಂಥರ ರಿಲೀಫ್ ಬೇಕು ಅಂತ ಅನ್ಸಿರ್ಬೋದೇನೋ, ಒಂಥರ ರಿಲ್ಯಾಕ್ಸೇಷನ್ನು, ಏನೋ ಇಂಡಿಪೆಂಡೆನ್ಸ್. ಅಷ್ಟೇ ಆದರೆ ಪರವಾಗಿಲ್ಲ ಬಿಡು, ಈ ವಯಸ್ಸಲ್ಲಿ ಅವೆಲ್ಲ ಸಹಜ ಕಣ. ಆದರೆ ವಿನೀತ್, ಇದು ಬಹಳ ಸೂಕ್ಷ್ಮವಾದ ವಿಚಾರ. ಸ್ವಲ್ಪ ಎಚ್ಚರ ತಪ್ಪುಬಿಟ್ರು ಆವಾಗ ಇವಾಗ ಖುಷಿಗೆ ಅಂತ ಚೂರು ಪಾರು ಕುಡಿಯೋದು ಚಟವಾಗಿ ಅಂಟ್ಕೊಂಬಿಡತ್ತೆ. ಇದನ್ನೆಲ್ಲ ನಾನು ನಿನಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ, ನೀನೇ ಡಾಕ್ಟ್ರು, ನಿನಗಿದ್ರ ಬಗ್ಗೆ ಚೆನ್ನಾಗೇ ಗೊತ್ತಿರುತ್ತೆ. ಗೊತ್ತಪ್ಪ ಗೊತ್ತು. ಬೆಳೆಯೋ ವಯಸ್ಸು, ಈ ವಯಸ್ಸಲ್ಲಿ ಇಂಥ ಚಟಗಳನ್ನ ಹತ್ತಿಸ್ಕೊಂಡ್ರೆ ಮೈ ಮನಸ್ಸಿನ ಬೆಳವಣಿಗೆಗೆ ತೊಂದರೆ ಆಗುತ್ತೆ ಅಂತ. ವಿನೀತ್ ನೋಡು, ಅಪ್ಪನಾಗಿ ಇದನ್ನೆಲ್ಲ ಹೇಳಬೇಕಾದ್ದು ನನ್ನ ಧರ್ಮ ಕಣಯ್ಯ, ಹೇಳ್ತಾ ಇದ್ದೀನಿ. ಮೇಲಾಗಿ ಮರಿ, ನಿನಗೆ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತರೆ ಅಥವಾ ತಲೆ ಬಿಸಿಯಾಗಿದ್ದರೆ ಕುಡಿ,
ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ನಿನಗೆ ಯಾವ್ದಾರ ಸಮಸ್ಯೆ ಕಾಡ್ತಾ ಇದೆ ಅಂದರೆ, ಅಥವಾ ಯಾರಾದರೂ ನಿಂಗೆ ಏನಾದರೂ ಅಂದರೆ ಅಂದರೆ, ಅದನ್ನು ನಮ್ಮ ಜೊತೆ ಹಂಚಿಕೊಳ್ಳಯ್ಯ. ನಾವೆಲ್ಲರೂ ಸೇರಿ ಅದಕ್ಕೆ ಪರಿಹಾರ ಹುಡುಕ್ಬೋದಲ್ವಾ? ಅಪ್ಪ, ಅದು ಅದೇನು ಅಂದರೆ ಏನಪ್ಪ, ಅದೇನೋ ಒಂಥರ ಪ್ರಾಬ್ಲಮ್ ಅಪ್ಪ. ಅದೇ ಕಣೋ, ಅದೇ ಏನು ಪ್ರಾಬ್ಲಮ್ ಅಂತ ಹೇಳು, ಪರವಾಗಿಲ್ಲ. ನನಗೆ ಸಮಸ್ಯೆ ಆಗಿರೋದಂತೂ ನಿಜ ಅಪ್ಪ. ವಿನೀತ್, ಅದೇನು ಅಂದರೆ. ಹಾಯ್ ವಿನೀತ್. ಹಲೋ ಅಂಕಲ್. ಹಲೋ, ಹೊರಡೋಣವಾ? ಅಪ್ಪ ನಾ ಬರ್ತೀನಿ. ಟೇಕ್ ಕೇರ್. ಹೇಗಿದೆ ಅಂಕಲ್ ಆರೋಗ್ಯ? ಪರವಾಗಿಲ್ಲಪ್ಪ, ಇವಾಗ ಆರಾಮ. ಬರ್ತೀವಿ. ರೈಟ್. ಏ ವಸಂತ್, ನೀನು ತುಂಬ ಮಾಡೆಸ್ಟ್ ಕಣೋ, ಹೀಗಿದ್ರೆ ನಡೆಯಲ್ಲ ಮಾರಾಯ. ಸ್ವಲ್ಪ ಅಗ್ರೆಸಿವ್ ಆಗಿರಬೇಕು, ಅಸರ್ಟಿವ್ ಆಗಿರಬೇಕು. ಅಲ್ಲಪ್ಪ, ನೀನು ಹೇಳಿದ್ದೇನೋ ನಿಜ, ಆದರೆ ನೀವು ಮಾಡಿದ ತಪ್ಪು ತಪ್ಪು ನೋಡಿ ಅಂತ ಅವ್ರ ಮುಖಕ್ಕೆ ತೊಗೊಳೋಕೆ ಹೇಳೋಕ್ಕಾಗತ್ತಾ? ಹೇಳ್ಬೋದು. ಇಟ್ಸ್ ಅ ಕ್ವಾಸಿ ಗೌರ್ಮೆಂಟ್ ಆರ್ಗನೈಸೇಷನ್ ಐಸೆ, ಅವ್ರಿಗೆ ಏನು ಹೇಳಿದ್ರು ನಡೆಯುತ್ತೆ. ನೀನು ಅವ್ರಿಗೆಲ್ಲ ತುಂಬ ದಪ್ಪ ಚರ್ಮ ಕಣೋ, ಎಮ್ಮೆ ಚರ್ಮ ಇದ್ದಂಗೆ. ಇದೆಲ್ಲ ಎಷ್ಟೋ ವರ್ಷದಿಂದ ನಡ್ಕೊಂಡು ಹೋಗಿರುತ್ತೆ, ಒಂಚೂರು ಮುಜುಗ್ರ ಗಿಜುಗ್ರ ಏನಾಗಲ್ಲ ಅವ್ರಿಗೆ. ಏನೋಪ್ಪ, ಆದರೂ ಕಷ್ಟ ಕಣ. ನೋಡೋ, ನಾನು ಹೇಳ್ತಾ ಇದ್ದೀನಿ, ನಿನಗೆ ಅನಿಸಿದ್ದನ್ನು ನೀನು ಹೇಳ್ಬೋದು, ಏನೂ ಪರವಾಗಿಲ್ಲ ಅಷ್ಟೇ. ಓಕೆ, ಆಯ್ತಪ್ಪ ಹೇಳ್ತೀನಿ. ಹೇಗೋ ನಿನ್ನ ಸರ್ಕಾರಿ ಸಮಾಚಾರ ಗೊತ್ತಲ್ಲ, ಅದೇ ಸ್ಟೈಲಲ್ಲಿ ಹೇಳ್ಬಿಡ್ತೀನಿ. ಆಯ್ತಾ? ಎಸ್ ಸರ್. ಹೇಳ್ತೀನಿ ಹೇಳ್ತೀನಿ. ಈಗ ಒಂದು ಬ್ರೇಕ್ ಐತೆ. ಹಲೋ ಯಶು, ನಿಂಗೆ ತಮಾಷೆ ತೋರಿಸ್ತೀನಿ ನೋಡು. ಹೋದ ಸಲ ಮಾಡಿದ್ದು ಪ್ಲ್ಯಾನು ಎಷ್ಟು ಕೆಟ್ಟದಾಗಿ ಮಾಡಿದ್ದಾರೆ ನೋಡಿಲ್ಲಿ. ಇಲ್ಲಿ ನೋಡಿಲ್ಲಿ ನೋಡಿ, ಆ್ಯಂಗಲ್ ರಾಂಗ್. ಅಷ್ಟಿಲ್ಲದೆ ಹೇಳ್ತೀನ ಮಾರಯ್ಯ, ನಂಗೆ ಗೊತ್ತು ಇವ್ರ ಕತೆ. ಇನ್ನೇನು ಯೋಚನೆ ಮಾಡಬಾರ್ದು ಅವ್ರ ಬಗ್ಗೆ. ತವ ಅಪ್ಪ ಅಂದಾಗೆ ದತ್ತು ಹೇಗಿದ್ದಾರಪ್ಪ? ಪಾಪ ಅವನೊಂದು ಗೋಳು ಕಣ. ಆ ಯೂನಿಯನ್ ವಿಶೇಷ ಚಕ್ರದಲ್ಲಿ ಸಿಗಾಕೊಂಡು ಇನ್ನೂ ಓದಾಡ್ತಿದ್ದಾನೆ, ಅದ್ರಿಂದ ಈಚೆ ಬರೋಕ್ಕೆ ಆಗ್ತಾಯಿಲ್ಲ ಅವನದು. ಪಾಪ. ಇನ್ನೊಂದು ತಮಾಷೆ ಏನು ಗೊತ್ತಾ, ಇದ್ದು ಬಿದ್ದು ದುಡ್ಡನ್ನೆಲ್ಲ ತಗೊಂಡು ಹೋಗಿ ಆ ವಿಶ್ವಪ್ರಸಾದನ ಜೇಬಿಗೆ ಕೊಟ್ಬಿಟ್ಟು ಕೈ ಮುಗಿದಾನೆ. ಓ ಮೈ ಗಾಡ್. ಮೂನಪ್ಪ ನಿಜವಾಗ್ಲೂ ದಟ್ಟನ ಅಲ್ವೇ ನಾನು ಅಲ್ವ ಮತ್ತೆ? ಛೇ, ನಿಜ. ಆ ವಿಶ್ವಪ್ರಸಾದ್ ಅಂತ ಮೋಸಗಾರನ ಹಿಡ್ಕೊಬಂದು ಲೈನಾಗಿ ನಿಲ್ಲಿಸಿ ಶೂಟ್ ಮಾಡಬೇಕು.